Now let's solve the question. So first of all, see here, the information which they have given at the first is the variable cost, that is direct material, direct labor. So first step is we need to calculate the total cost. So what is the total cost according to departments? So department ANLE direct materials is the, see here, department ANLE direct materials is 4 into 6 and BNLE 8 into 2.50. So P, that is product P in department A, 4 kg at 2P6 will be 24, and for B, 8 kg at rupees 2.50 will be 20. So if we add 24 plus 20, 44 is the total. Next, direct labor. Direct labor is kottidare. So direct labor, 2 hours ke 4 and 3 hours ke 3. So 2 at 4, 3 at 3. So 9 plus 8 will be 17. So this is direct material and direct labor. So next information in given in the table. So that is about variable overhead. So variable overhead is 0.80 and 2. So see here, I told you basis in the one beku yege rupees of direct material P. P ge esh rupees bandide direct material nali, adarinda id multiply maadbeku. B department nali enadru idyellanna idyellargu per direct labor hour eshtide per direct labor hour 3 at rupees 3 only, right? So 3 at rupees 3 means 9. So 9 inda multiply maadbeku. So illi nodi, sorry, so per direct labor hour 1 hour ge eshtu amount aagtide adanna illi rupees na. So illi rupees bandaga 24 inda maadbeku. Labor hour per andre it is 3. So illi nodi artha agutha, 3 hours 3 per hour. So illi rupees over kottilla, 4 into 6, that is 4 6 are 24. So that is 24 inda multiply maadbeku. So labor hour, the variable overhead 0.80 ide, basis enide p idu rupees estaagtide direct material 24. So illi en basis kod tagonbeku, per labor hour est charge maartidira 3. So 3 into 2 it is 6. So illi 2 eng baddu illi ide 0.80 and 2. So 2 plus 19.2 is 25.2. So this is the total variable cost, 44, 17, 25.2. So total is 86.20. Next, move to fixed cost. Fixed cost in information kottidare. So you know the fixed cost information is per unit is 2.20 for A and for B 3. So same illinu direct material and labor hour to one beku. So 2.20 into 24, like we have taken here. Next, this is 3. Sorry, this is 3 and our per unit esh kottidarali 3 ne kottidare. So 3 into 3 it will be 9. So if we add 52.8 plus 9, the amount will be 61.8. So it is 61.8. So 24 into 2.20, 52.8. 3, that is the labor hour, into 3, that is the given fixed cost per hour per unit. So 9 plus 52.8, it is 61.8. So if we total 86.20 plus 61.80, the total cost is 148. So total cost will be 148. So again I am telling here, for A
24 should be taken and for B 3 should be taken as a basis. Next is, look in the table. The information is given relating to depreciation, that is relating to the depreciation. So first we have to calculate how much percentage of depreciation is chargeable on this assets. So department A nalli 70 lakhs assets ide, department B nalli 1,20,000. So per month 80,000 depreciation for A department and for B department 1,000 per month depreciation. So this is calculation of depreciation on net fixed assets. So department A net assets 70 lakhs, department B 1,20,000. So depreciation per annum 80,000 per month is 80,000 12 months. So per annum, if they are working for 12 months, means 9,60,000 will be the depreciation for department A. Department B 1,000 kottidare, so into 12 means 12,000. So now per unit eshtu aagta ide, per unit eshtu aagta ide product M ge calculate maadbekandre. So again ili basis same e thagonbeku, ella tables nalli enen particulars kottidare adakke department A ge 25 avre thagonbeku, department B ge 3 ne thagonbeku. So ili depreciation per unit kottidare question nalli. So depreciation component fixed overhead, that is 0.20 and 0.10. So per unit product ke one unit ke ishtesh depreciation agutte anta. So depreciation per unit of product M, so 24 into 0.20, so 24 cost aagthade one material ke, so 0.20 ಅದರಲ್ಲಿ ಡಿಪ್ರಿಸಿಯೇಷನ್ ಅಂದರೆ 19.20 ಪರ್ ಯೂನಿಟ್ ಫಾರ್ ಡಿಪಾರ್ಟ್ಮೆಂಟ್ ಎನಲ್ಲಿ ಏನೇನು ಮ್ಯಾನುಫ್ಯಾಕ್ಚರ್ ಆಗ್ತಾ ಇದೆ ಅದರಲ್ಲಿ. ಡಿಪಾರ್ಟ್ಮೆಂಟ್ ಬಿನಲ್ಲಿ ಪರ್ ಅವರ್ 3 ರುಪೀಸ್ ಪೇ ಮಾಡ್ತಾ ಇದ್ದೀರಾ, ಸೊ ಅದಕ್ಕೆ ಡಿಪ್ರಿಸಿಯೇಷನ್ ಎಷ್ಟಾಗ್ತಾ ಇದೆ ಪರ್ ಯೂನಿಟ್? 0.10. ಸೊ ಹಿಯರ್ ಡಿಪ್ರಿಸಿಯೇಷನ್ ಪರ್ ಯೂನಿಟ್ ಈಸ್ ಫಾರ್ ಡಿಪಾರ್ಟ್ಮೆಂಟ್ ಬಿ 0.30. ಸೊ ಪರ್ ಯೂನಿಟ್ ನಮಗೆ ಗೊತ್ತಾಯಿತು. ಇವಾಗ ಟೋಟಲ್ ಅಸೆಟ್ಸ್ಗೆ ಮೇಲೆ ಇಫ್ ಯು ಆರ್ ಕನ್ಸಿಡರಿಂಗ್ ದಿ ಪರ್ ಯೂನಿಟ್, ವಾಟ್ ಈಸ್ ದಿ ವ್ಯಾಲ್ಯೂ ಆಫ್ ದಿ ನೆಟ್ ಫಿಕ್ಸೆಡ್ ಅಸೆಟ್ಸ್? ಸೊ ಇಲ್ಲಿ ನೋಡಿ, ಸೊ ಕ್ವೆಶನ್ನಲ್ಲಿ ಇನ್ ಕ್ವೆಶನ್ ದೇ ಹ್ಯಾವ್ ಟೋಲ್ಡ್ ಅಸ್ ದಟ್ ದೇ ಆರ್ ಮ್ಯಾನುಫ್ಯಾಕ್ಚರಿಂಗ್ 1,000 ಯೂನಿಟ್ಸ್ ಪರ್ ಮಂತ್. ಸೊ ಒನ್ ಮಂತ್ನಲ್ಲಿ ಅವರು 1,000 ಯೂನಿಟ್ಸ್ನ ಮ್ಯಾನುಫ್ಯಾಕ್ಚರ್ ಮಾಡ್ತಾರಂತೆ. ಸೊ ಔಟ್ಪುಟ್ ಎಷ್ಟಾಗ್ತಾ ಇದೆ ಇಯರ್ಲಿ ಎಷ್ಟಾಗುತ್ತೆ? 1,000 × 12, ಇಟ್ ವಿಲ್ ಬಿ 12,000. ಸೊ ಫಾರ್ಮುಲಾ ಫಾರ್ ಕ್ಯಾಲ್ಕುಲೇಟಿಂಗ್ ದಿ ವ್ಯಾಲ್ಯೂ ಆಫ್ ನೆಟ್ ಫಿಕ್ಸಡ್ ಅಸೆಟ್ಸ್ which are used in the business is output into value of the asset divided by depreciation amount into depreciation per unit. So value is the output 12,000, that is 1,000 × 12. So net fixed assets first for department A is the 70 lakhs and per unit is the 19.20. ಸೊ 70 ಲ್ಯಾಕ್ಸ್ ಡಿಪ್ರಿಸಿಯೇಷನ್ ಎಷ್ಟಿದೆ ಆ್ಯನ್ವಲಿ? 9,60,000. ಸೊ 70 ಲ್ಯಾಕ್ಸ್ ಡಿವೈಡೆಡ್ ಬೈ 9,60,000 ಇಂಟು ಪರ್ ಯೂನಿಟ್, ದಟ್ ಈಸ್ 19.20. ಸೊ ಇಫ್ ಯು ಸಿಂಪ್ಲಿಫೈ ದಿ ಅಮೌಂಟ್ ವಿಲ್ ಬಿ 16,80,000. ಸೊ ಆ್ಯನ್ವಲಿ ನೆಟ್ ವ್ಯಾಲ್ಯೂ ಫಿಕ್ಸ್ಡ್ ಅಸೆಟ್ಸ್ದು ವ್ಯಾಲ್ಯೂ ಎಷ್ಟಿರುತ್ತೆ? 16,80,000. ಸೊ ಅದೇ ರೀತಿ ಬಿಗೆ, ಸೊ ಫಸ್ಟ್ ನೋಡ್ಕೊಳ್ಳೋಣ ಬಿದು ವ್ಯಾಲ್ಯೂ ಎಷ್ಟಿದೆ. 1,20,000 ವ್ಯಾಲ್ಯೂ ಇತ್ತು, ಆ್ಯನ್ವಲಿ 12,000 ಡಿಪ್ರಿಸಿಯೇಷನ್ ಆಗ್ತಾ ಇದೆ, ಪರ್ ಯೂನಿಟ್ ಕ್ಯಾಲ್ಕುಲೇಟ್ ಮಾಡಿದ್ರೆ 0.30 ಬರ್ತಾ ಇದೆ. ಸೊ ಇವಾಗ ಸೇಮ್ ಫಾರ್ಮುಲಾ, ಸೊ ಔಟ್ಪುಟ್ ಈಸ್ ಅಗೇನ್ ಸೇಮ್ ಫಾರ್ ಆಲ್ 12,000. ಸೊ ವ್ಯಾಲ್ಯೂ ಎಷ್ಟಿದೆ? 1,20,000, ಡಿಪ್ರಿಸಿಯೇಷನ್ 12,000, ಪರ್ ಯೂನಿಟ್ 0.30. ಸೊ ದಿ ವ್ಯಾಲ್ಯೂ ವಿಲ್ ಬಿ
36,000. So now here total assets combine maadi plus working capital now nodre ಎಷ್ಟು ಅಸೆಟ್ಸ್ನ ನಾವು ಬಿಸ್ನೆಸ್ನಲ್ಲಿ ಆ ಮ್ಯಾನುಫ್ಯಾಕ್ಚರಿಂಗ್ ಮಾಡೋಕ್ಕೆ ಎಷ್ಟು ಹಾಕಿದ್ದಾರೆ ಅಂದರೆ, ಸೊ ಎಗೆ ಫಿಕ್ಸೆಡ್ ಅಸೆಟ್ಸ್ ಫಾರ್ ಎಮ್ ದಟ್ ಈಸ್ ಎ ಪ್ಲಸ್ ಬಿ, ಸೊ ಎಷ್ಟು ವ್ಯಾಲ್ಯೂ ಬಂತು, 16,80,000 ಪ್ಲಸ್ 36,000 ದಿಸ್ ಒನ್. ಸೊ ಇಫ್ ಯು ಆ್ಯಡ್ ಬೋತ್ ಆಫ್ ದ್ಯಾಟ್, 17,60,000 ಆಫ್ ನೆಟ್ ಫಿಕ್ಸೆಡ್ ಅಸೆಟ್ ವಿ ಹ್ಯಾವ್ ಯೂಸ್ ಫಾರ್ ದಿ ಮ್ಯಾನುಫ್ಯಾಕ್ಚರಿಂಗ್ ಆಫ್ ಪ್ರಾಡಕ್ಟ್ ಎಮ್. So working capital, e information this is given in the problem here, it is given. So the value of the working capital is estimated at rupees 1,24,000 per annum. So 1,24,000 rupees aagta ide yearly for manufacturing product. So idanna add madre 18,40,000 of assets are employed for manufacturing of product M. So now ಇವ ಕ್ವಶನ್ ನೋಡಿದ್ರೆ ಇಷ್ಟು ಎಲ್ಲ ಅವ್ರು ಕೊಟ್ಟಿರೋ ಇನ್ಫಾರ್ಮೇಷನ್ ನಾವೆಲ್ಲ ಸಾಲ್ವ್ ಮಾಡ್ಕೊಂಡಿದ್ರಿ. ಸೊ ಇವಾಗ ನಾವೇನು ಸ್ಟೇಟ್ಮೆಂಟ್ಸ್ನ ಆರ್ ಪ್ರೈಸಸ್ನ ಫಿಕ್ಸ್ ಮಾಡಬೇಕು ವಿತ್ ದಿ ಹೆಲ್ಪ್ ಆಫ್ ದಿಸ್ ಆಲ್ ದಿ ಇನ್ಫಾರ್ಮೇಷನ್ ವಿಚ್ ವಿ ಹ್ಯಾವ್ ಕ್ಯಾಲ್ಕುಲೇಟೆಡ್. ಫಸ್ಟ್ ನೋಡಿ, ನೆಟ್ ಪ್ರಾಫಿಟ್ ದಟ್ ಈಸ್ ಬಾಟಮ್ ಲೈನ್ ಸೆಲ್ಲಿಂಗ್ ಪ್ರೈಸ್ ಕನ್ಸಿಡರ್ಡ್ ಮಾಡಿದ್ರೆ, 30% ರಿಟರ್ನ್ ಕನ್ಸಿಡರ್ ಮಾಡಿದ್ರೆ ಕಾಂಟ್ರಿಬ್ಯೂಷನ್ ಹೆಲ್ಪ್ನಿಂದ ಸೆಲ್ಲಿಂಗ್ ಪ್ರೈಸ್ ಏನಾಗುತ್ತೆ ಅಂತ. ಸೊ ಅದು ನೋಡೋಣ. ಸೊ ಬಾಟಮ್ ಲೈನ್ ಸೆಲ್ಲಿಂಗ್ ಪ್ರೈಸ್ ಇಫ್ ಯು ಆರ್ ಕನ್ಸಿಡರಿಂಗ್, ಅದರಲ್ಲಿ ಫಸ್ಟ್ ಪಾಯಿಂಟ್ ಕಾಂಟ್ರಿಬ್ಯೂಷನ್ ಈಕ್ವಲ್ ಟು 30% ಆನ್ ಇನ್ವೆಸ್ಟ್ಮೆಂಟ್. ಸೊ ಟೋಟಲ್ ಇನ್ವೆಸ್ಟ್ಮೆಂಟ್, ಟೋಟಲ್ ಅಸೆಟ್ ಎಷ್ಟಿದೆ, 18,40,000. ಅದರ ಮೇಲೆ 30% ನಾವು ಕನ್ಸಿಡರ್ ಮಾಡಿದ್ರೆ 5,52,000. ಸೊ 5,52,000 ವಿಲ್ ಬಿ ದಿ ಕಾಂಟ್ರಿಬ್ಯೂಷನ್. ಸೊ 5,52,000 ಡಿವೈಡೆಡ್ ಬೈ 12,000 ಪರ್ ಯೂನಿಟ್ ಎಷ್ಟಾಗುತ್ತೆ, 46 rupees. ಸೊ ಫಸ್ಟ್ ಕಾಂಟ್ರಿಬ್ಯೂಷನ್ ಅವ್ರು ಕೇಳಿದ್ದು ಕಾಂಟ್ರಿಬ್ಯೂಷನ್ ಎಷ್ಟಾಗುತ್ತೆ ಅಂತ, ಬಾಟಮ್ ಲೈನ್ ಸೆಲ್ಲಿಂಗ್ ಪ್ರೈಸ್ ಕನ್ಸಿಡರ್ ಮಾಡಿದ್ರೆ. ಸೊ ಇಟ್ ವಿಲ್ ಬಿ 46. ನೆಕ್ಸ್ಟ್ ಕ್ವಶನ್ ಏನು ಕೇಳಿದ್ದಾರೆ, ಇಫ್ ದಿ ಪ್ರಾಡಕ್ಟ್ ಈಸ್ ನ್ಯೂ ವಾಟ್ ಈಸ್ ದಿ ಸೆಲ್ಲಿಂಗ್ ಪ್ರೈಸ್. ಸೊ ಇಲ್ಲಿ ನೋಡಿ, ಕಾಂಟ್ರಿಬ್ಯೂಷನ್ 46 ಆಗಿದೆ. ಸೊ 46 ಕಾಂಟ್ರಿಬ್ಯೂಷನ್, 30% ರಿಟರ್ನ್, ಇದನ್ನು ಕನ್ಸಿಡರ್ ಮಾಡಿದ್ರೆ ಏನು ಸೆಲ್ಲಿಂಗ್ ಪ್ರೈಸ್ ಬರುತ್ತೆ. ಸೊ ಇಲ್ಲಿ ರೇಟ್ ಆಫ್ ರಿಟರ್ನ್, ಸೊ ಒನ್ ಥಿಂಗ್, ಹೌ ವಿಲ್ ಕ್ಯಾಲ್ಕುಲೇಟ್ ದಿ ಕಾಂಟ್ರಿಬ್ಯೂಷನ್, ಸೆಲ್ಲಿಂಗ್ ಸೇಲ್ಸ್ ಮೈನಸ್ ವೇರಿಯಬಲ್ ಕಾಸ್ಟ್ ಈಸ್ ಈಕ್ವಲ್ಸ್ ಟು ಕಾಂಟ್ರಿಬ್ಯೂಷನ್, ರೈಟ್? ಸೊ ಹಿಯರ್ ದೇ ಆರ್ ಟೆಲಿಂಗ್ 30% ಆನ್ ವೇರಿಯಬಲ್ ಕಾಸ್ಟ್ ಓನ್. ಸೊ ವೇರಿಯಬಲ್ ಕಾಸ್ಟ್ ಆ್ಯಂಡ್ ದಿ ಕಾಂಟ್ರಿಬ್ಯೂಷನ್. ಸೊ ಇಲ್ಲಿ ನೋಡಿ, ಟೋಟಲ್ ವೇರಿಯಬಲ್ ಕಾಸ್ಟ್ ಫಸ್ಟ್ ಟೇಬಲ್ನಲ್ಲಿ ಎಷ್ಟಿದೆ, ಟೋಟಲ್ ವೇರಿಯಬಲ್ ಕಾಸ್ಟ್ ಇಟ್ ಈಸ್ 86.20. ಸೊ 86.20 ಪ್ಲಸ್ ಕಾಂಟ್ರಿಬ್ಯೂಷನ್ ಎಷ್ಟು ಬಂದಿದೆ, ಕಾಂಟ್ರಿಬ್ಯೂಷನ್ ಈಸ್ 46. ಸೊ 86.20 ಪ್ಲಸ್ 46, 132.20. ಸೊ ದಿ ಸೆಲ್ಲಿಂಗ್ ಪ್ರೈಸ್ ಫಾರ್ ಪ್ರಾಡಕ್ಟ್ ಎಮ್, ಇಫ್ ಯು ಆರ್ ಕನ್ಸಿಡರಿಂಗ್ ರೇಟ್ ಆಫ್ ರಿಟರ್ನ್ ಆನ್ ವೇರಿಯಬಲ್ ಕಾಸ್ಟ್ ಆ್ಯಂಡ್ ದಿ ಕಾಂಟ್ರಿಬ್ಯೂಷನ್, ದಿ ಪ್ರೈಸ್ ವಿಲ್ ಬಿ 132.20. ಸೊ ದಿಸ್ 30% ವಿ ಹ್ಯಾವ್ ಆಲ್ರೆಡಿ ಕ್ಯಾಲ್ಕುಲೇಟೆಡ್ ಇಯರ್. ಸೊ ನೀ ನೋ ನೀಡ್ ಟು ಕ್ಯಾಲ್ಕುಲೇಟ್ ಅಗೇನ್. ಸೊ ನೆಕ್ಸ್ಟ್, ವೆನ್ ದಿ ಪ್ರಾಡಕ್ಟ್ ಈಸ್ ನ್ಯೂ, ಸೊ ಐ ಹ್ಯಾವ್ ಟೋಲ್ಡ್ ಯು ವೈಲ್ ಡಿಸ್ಕಸಿಂಗ್ ದಿ ಟೈಪ್ಸ್ ಆಫ್ ಸೆಲ್ಲಿಂಗ್ ಪ್ರೈಸಿಂಗ್ ಸ್ಟ್ರಾಟಜೀಸ್. ನ್ಯೂ ಪ್ರಾಡಕ್ಟ್ಸ್, ನ್ಯೂಲಿ ಎಸ್ಟಾಬ್ಲಿಷ್ ಪ್ರಾಡಕ್ಟ್ಸ್ ಇದ್ದರೆ ಕಂಪನೀಸ್ ಏನು ಟ್ರೈ ಮಾಡ್ತಾರೆ, ಎಷ್ಟು ಅವ್ರು ವೇರಿಯಬಲ್ ಕಾಸ್ಟ್ ಇನ್ಕರ್ಡ್ ಮಾಡಿದ್ದಾರೆ ಅಷ್ಟೊಂದು ಫಸ್ಟ್ ರಿಕವರ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಸೊ ಜಾಸ್ತಿ ಪ್ರೈಸಸ್ನ ಹೈಕ್ ಮಾಡಿದ್ರೆ ನ್ಯೂ ಕಂಪನಿ ನ್ಯೂ ಪ್ರಾಡಕ್ಟ್ ಯಾರೂ ಪರ್ಚೇಸ್ ಮಾಡಲ್ಲ. ಅದಕ್ಕೆ ನಾವು ಎಷ್ಟು ಕಾಸ್ಟನ್ನ ಇನ್ಕರ್ ಮಾಡಿದ್ದೀರಿ ವೇರಿಯಬಲ್ ಕಾಸ್ಟ್,
ಡೈರೆಕ್ಟ್ ಮೆಟೀರಿಯಲ್ ಆಗಿರ್ಬೋದು, ಡೈರೆಕ್ಟ್ ಲೇಬರ್ ಆಗಿರ್ಬೋದು, ವೇರಿಯಬಲ್ ಓವರ್ ಹೆಡ್ಸ್ ಆಗಿರ್ಬೋದು. ಸೊ ಅದನ್ನು ಫಸ್ಟ್ ರಿಕವರ್ ಮಾಡ್ಕೊಳ್ಳೋಣ. ಸೊ ಇಫ್ ವಿ ಡೂ ಲೈಕ್ ದಿಸ್ ವಿ ಕ್ಯಾನ್ ಮೇಕ್ ಅ ಗುಡ್ ಪ್ರೆಸ್ಟೀಜ್ ಇನ್ ದಿ ಮಾರ್ಕೆಟ್. ಸೊ ಮಾರ್ಕೆಟ್ನಲ್ಲಿ ಲಾಂಗ್ ಟರ್ಮ್ನಲ್ಲಿ ಇರಬೇಕು ಅಂದರೆ ನೀವು ಬಂದ ತಕ್ಷಣವೇ ಹೈಕ್ ಮಾಡಿಬಿಟ್ರೆ ಪ್ರೈಸಸ್ನ ಯಾರೂ ಪರ್ಚೇಸ್ ಮಾಡಲ್ಲ. ಸೊ ಅದಕ್ಕೆ ಫಸ್ಟ್ ಏನು ಮಾಡ್ತಾರೆ, ವೇರಿಯಬಲ್ ಕಾಸ್ಟ್ನ ಟ್ರೈ ಮಾಡ್ತಾರೆ ರಿಕವರ್ ಮಾಡೋಕ್ಕೆ. ಸೊ ಇಲ್ಲಿ ಬೆಸ್ಟ್ ಈಸ್ ಟು ಸಜೆಸ್ಟ್ ಟು ರಿಕವರ್ ದಿ ವೇರಿಯಬಲ್ ಕಾಸ್ಟ್. ಸೊ ಪ್ರೈಸ್ ಅವ್ರು ಅಲ್ಲಿ ನ್ಯೂ ಇದ್ದರೆ ಪ್ರಾಡಕ್ಟ್ ಇನ್ಸ್ಟೆಡ್ ಆಫ್ ದಿಸ್ 132.20 86.20 ಇರಬೇಕು, ಬಿಕಾಸ್ ದಿ ಪ್ರಾಡಕ್ಟ್ ಈಸ್ ನ್ಯೂ. ನೆಕ್ಸ್ಟ್ ಕ್ವೆಶನ್ ನೋಡೋಣ. ಇಷ್ಟಾಯಿತು, ಫಸ್ಟ್ ಆಯಿತು ಇಂದಿ ಬಾಟಮ್ ಲೈನ್ ಸೆಲ್ಲಿಂಗ್ ಪ್ರೈಸ್. ಅಂದರೆ ಬಿ ಏನಿದೆ, ವೆನ್ 18% ಆನ್ ಇನ್ವೆಸ್ಟ್ಮೆಂಟ್ ವಾಟ್ ಈಸ್ ದಿ ಸೆಲ್ಲಿಂಗ್ ಪ್ರೈಸ್. ಸೊ ಆ್ಯಂಡ್ ವೆನ್ ದಿ ಪ್ರಾಡಕ್ಟ್ ಈಸ್ ವೆಲ್ ಎಸ್ಟಾಬ್ಲಿಷ್ ಇನ್ ದಿ ಮಾರ್ಕೆಟ್. ಪ್ರಾಡಕ್ಟ್ ಏನಿದೆ ವೆಲ್ ಎಸ್ಟಾಬ್ಲಿಷ್ ಇದೆ, ಕಸ್ಟಮರ್ಸ್ ಪೊಟೆನ್ಷಿಯಲ್ ಕಸ್ಟಮರ್ಸ್ ಇದ್ದಾರೆ, ಕಂಪನಿ ಪ್ರಾಡಕ್ಟ್ಸ್ನ ಲೈಕ್ ಮಾಡ್ತಾರೆ, ಕಾಂಪಿಟೇಟಿವ್ ಅಡ್ವಾಂಟೇಜ್ ಇದೆ ಕಂಪನಿಗೆ, ವೆಲ್ ಎಸ್ಟಾಬ್ಲಿಷ್ ಇದೆ ಮಾರ್ಕೆಟ್ನಲ್ಲಿ. ಸೊ ಆವಾಗ 18% ನಾವು ಆಗ್ತಾರೆ ಸೆಲ್ಲಿಂಗ್ ಪ್ರೈಸ್ ಏನಾಗುತ್ತೆ. ಸೊ ಫಾರ್ ವೆಲ್ ಎಸ್ಟಾಬ್ಲಿಷ್ ಪ್ರಾಡಕ್ಟ್ 18% ಆಗ್ತಾರೆ. ಸೊ 18% ಯಾವ್ದು ಮೇಲೆ ಟೋಟಲ್ ಅಸೆಟ್ ಎಷ್ಟಿದೆ, 18,40,000. ಸೊ ದಿಸ್ ಈಸ್ ದಿ ಕ್ಯಾಪಿಟಲ್ ಎಂಪ್ಲಾಯ್ಡ್ ಆರ್ ದಿ ಟೋಟಲ್ ಅಸೆಟ್ಸ್. ಸೊ ಇಫ್ ಯು ವಾಂಟ್ ಟು ಕ್ಯಾಲ್ಕುಲೇಟ್ ಪ್ಯೂರ್ಲಿ ಆನ್ ದಿ ಬೇಸಿಸ್ ಆಫ್ ರೇಟ್ ಆಫ್ ರಿಟರ್ನ್, ದಟ್ ಈಸ್ ಆನ್ ಕ್ಯಾಪಿಟಲ್ ಎಂಪ್ಲಾಯ್ಡ್, ದಿ ಫಾರ್ಮುಲಾ ಇಸ್ ದಿಸ್ ಒನ್. ಬಟ್ ಇಫ್ ಯು ವಾಂಟ್ ಟು ಕ್ಯಾಲ್ಕುಲೇಟ್ ಆನ್ ದಿ ಬೇಸಿಸ್ ಆಫ್ ಕಾಂಟ್ರಿಬ್ಯೂಷನ್, ದಿ ಫಾರ್ಮುಲಾ ಇಸ್ ದಿಸ್ ಒನ್. ಸೊ ಬಿ ಕೇರ್ಫುಲ್ ಇನ್ ದ್ಯಾಟ್. ಕ್ವೆಶನ್ನ ರೀಡ್ ಮಾಡಿ, ಅಂಡರ್ಸ್ಟ್ಯಾಂಡ್ ಮಾಡಿ, ಆಮೇಲೆ ಫಾರ್ಮುಲಾ ಹಾಕಿ. ಸೊ ಸೆಲ್ಲಿಂಗ್ ಪ್ರೈಸ್ ಫುಲ್ ಕಾಸ್ಟ್ ಪ್ಲಸ್ ರೇಟ್ ಆಫ್ ರಿಟರ್ನ್. ಅವ್ರೇನು ಹೇಳ್ತಾ ಇದ್ದಾರೆ, ಫುಲ್ ಕಾಸ್ಟ್ ಎಷ್ಟಿದೆ ಅದರ ಮೇಲೆ ನಮಗೆ ನಾವು ಎಷ್ಟು ಎಂಪ್ಲಾಯ್ ಮಾಡಿದ್ರಿ 18% ನಮಗೆ ರಿಟರ್ನ್ ಬೇಕು. ಸೊ ಇಲ್ಲಿ ಫುಲ್ ಕಾಸ್ಟ್ ಎಷ್ಟಾಗ್ತಾ ಇದೆ ಟೇಬಲ್ನಲ್ಲಿ ನೋಡಿ, ಫುಲ್ ಕಾಸ್ಟ್. ಸೊ ಐ ಟೋಲ್ಡ್ ಯು ಹಿಯರ್ ಇಟ್ ಈಸ್ 148. ಸೊ ಇದು 399 ಪ್ಲಸ್ 52 ವಿಲ್ ಬಿ 61.8. ಸೊ ಇಫ್ ಯು ಆ್ಯಡ್ ದಿಸ್ 148. ಸೊ ಟೋಟಲ್ ಕಾಸ್ಟ್ ಪರ್ ಯೂನಿಟ್ ಎಷ್ಟಾಗ್ತಾ ಇದೆ, 148 ಪ್ಲಸ್ ಅಸೆಟ್ಸ್ ಎಷ್ಟಿದೆ, 18,40,000. ಸೊ ಔಟ್ಪುಟ್ ಎಷ್ಟಿದೆ, ಇಟ್ ಈಸ್ 1,000 ಒನ್ ಮಂತ್, ಅಂದರೆ 12 months ಗೆ 12,000. ರೇಟ್ ಆಫ್ ರಿಟರ್ನ್ ಅದು ಫ್ರ್ಯಾಕ್ಷನ್ನಲ್ಲಿ ಕನ್ವರ್ಟ್ ಮಾಡಿ 0.18. ಸೊ ಇಫ್ ಯು ಸಿಂಪ್ಲಿಫೈ ಆಲ್ ದಿಸ್, 27.60 ವಿಲ್ ಬಿ ದಿ ಔಟ್ಕಮ್. ಸೊ ಆ್ಯಡ್ ಮಾಡಿದ್ರೆ ಸೆಲ್ಲಿಂಗ್ ಪ್ರೈಸ್ ಫಾರ್ ದ ವೆಲ್ ಎಸ್ಟಾಬ್ಲಿಷ್ ಮಾರ್ಕೆಟ್ ಶುಡ್ ಬಿ 175.60. ಸೊ ಇಫ್ ಯು ಹ್ಯಾವ್ ಎನಿ ಡೌಟ್ ರಿಲೇಟಿಂಗ್ ಟು ದಿಸ್, you can ask me in your group. Thank you.